ನಮಸ್ಕಾರ, ವೆಲ್ಕಮ್ ಟು ಟ್ರಾವೆಲ್ ನ್ಯೂಸ್ ಬ್ಯೂರೋ. ನಾನಂತೂ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂತ ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ತುಂಬ ದಿನ ಆಯಿತು ನಿಮಗೆ ಫಿಶ್ ಹೋಟೆಲ್ನ ತೋರಿಸಿ. ನಾನ್ ವೆಜ್ ಮಾಡಿದ್ವಿ, ಸ್ನ್ಯಾಕ್ಸ್ ಮಾಡಿದ್ವಿ, ಮತ್ತು ವೆಜ್ಜಲ್ಲಿ ತುಂಬ ಹೋಟೆಲ್ಸ್ ಎಲ್ಲ ತೋರಿಸಿದ್ವಿ. ಸೊ ಫಿಶ್ ಡಿಶಸ್ನ ಒಂದು ಹೋಟೆಲ್ ತೋರಿಸ್ಬೇಕು ಅಂತ ನನಗೆ ನನ್ನ ಫ್ರೆಂಡು ರೆಫರ್ ಮಾಡಿದ್ದಾರೆ. ಸೊ ಈ ಹೋಟೆಲ್ ಬಂದ್ಬಿಟ್ಟು ಬನಶಂಕರಿ ಥರ್ಡ್ ಸ್ಟೇಜು ಹೊಸಕೆರೆಹಳ್ಳಿ ಹತ್ರ ಬರುತ್ತೆ. ಸೊ ಈ ಹೋಟೆಲ್ ಹೆಸರು ಹೋಟೆಲ್ ಅಂದರೆ ಫಿಶ್ ಕಬಾಬ್ ಪಾಯಿಂಟ್ ಅಂತ. ಫ್ರೆಂಡ್ಸ್, ಇಲ್ಲಿ ಇನ್ನೊಂದು ವಿಶೇಷತೆ ಇದೆ. ಸೊ ಅದು ಹೋಗ್ತಾ ಹೋಗ್ತಾ ನಿಮ್ಗೆ ಹೇಳ್ತೀನಿ, ಬನ್ನಿ. ನಾನು ಅವಾಗಲೇ ಹೇಳಿದೆ, ಒಂದು ವಿಶೇಷತೆ ಇದೆ. ಏನಂದರೆ ಈ ಬೆಂಗಳೂರಲ್ಲಿ ಎಲ್ಲೇ ಕುತ್ಕೊಂಡು ತಾಜಾ ಫಿಶ್ ಅಂದರೆ ಹಸಿ ಮೀನನ್ನು ನೀವು ಎಲ್ಲಿಗೆ ಬೇಕಾದ್ರೂ ಆರ್ಡ್ರ್ ತೊಗೊಬೋದು. ಇಲ್ಲಿಂದ ಆರ್ಡ್ರ್ ಕೊಡ್ತಾರೆ, ಅಂದರೆ ಡೆಲಿವರಿ ಮಾಡ್ತಾರೆ. ಸೊ ಚಾರ್ಜಸ್ ಸ್ವಲ್ಪ ಆಗುತ್ತೆ ಅಷ್ಟೇ, ಡೆಲಿವರಿ ಚಾರ್ಜಸ್ಸು. ಅದು ಬಿಟ್ಟರೆ ನಿಮಗೆ ಏನು ಫಿಶಸ್ ಬೇಕಾದರೂ ಹಸಿ ಫಿಶ್ಶು ಸೊ ನಿಮಗೆ ಇಲ್ಲಿಂದನೇ ಡೆಲಿವರಿ ಆಗುತ್ತೆ. ಬೆಳಗ್ಗೆ ಮಾರ್ನಿಂಗ್ 6 o'clock ಶುರು ಆಗುತ್ತೆ. ಸೊ ಸಂಜೆ 10 ಗಂಟೆವರೆಗೂ ನೀವು ಯಾವ ಟೈಮಲ್ಲಿ ಬೇಕಾದರೂ ನೀವು ತಾಜಾ ಫಿಶ್ನ ಅಂದರೆ ಹಸಿ ಫಿಶ್ನ ಡೆಲಿವರಿ ತೊಗೊಬೋದು. ಅಂದರೆ ಇಲ್ಲ ಲೋಕಲ್ ಆದರೆ ಇವರೇ ಡೆಲಿವರಿ ಮಾಡಿಕೊಡ್ತಾರೆ. ಸೊ ಬನ್ನಿ, ಓನರ್ ಸಿಕ್ಕಿದ್ದಾರೆ, ಓನರ್ ಹತ್ರ ಮಾತಾಡೋಣ. ಸರ್, ಎಷ್ಟು ವರ್ಷಗಳಾಯಿತು ಸರ್ ನೀವು? ಸರ್ ಒಂದು 9-10 ವರ್ಷ ಆಯ್ತು ಇಲ್ಲಿ. ಓಕೆ ಓಕೆ. ನಿಮ್ಮ ಹತ್ರ ಯಾವ ಫಿಶ್ ಸಿಗುತ್ತೆ ಸರ್, ಮತ್ತು ಎಲ್ಲಿಂದ ತರಿಸ್ತೀರಾ? ನಾವಂದರೆ ಕೆರೆ ಫಿಶ್ ಸಿಗುತ್ತೆ, ಆಮೇಲೆ ಸಮುದ್ರ ಫಿಶ್ ಸಿಗುತ್ತೆ. ಓಕೆ. ನಾವು ಬಂದು ನಮ್ಮ ಅಣ್ಣ ಸಪ್ಲೈ ಮಾಡ್ತಾರೆ. ಅಲ್ಲೇ ಜಯನಗರ ನಂದ ಟ್ಯಾಗಿಸ್ ಹತ್ರ ಇರೋದು ಅಣ್ಣಂದು. ಯಾವ್ಯಾವ್ದು ಸಿಗುತ್ತೆ ಸರ್ ಫಿಶಸ್? ಅಂಜಲು, ಪಾಂಪ್ರೆಟ್, ಕಾನೆ, ಪ್ರಾನ್ಸ್, ಆಮೇಲೆ ಬೂತಾಯಿ. ಓಕೆ. ಕೆರೆ ಫಿಶ್ ಸಿಗುತ್ತೆ, ರವು, ಕಟ್ಲ, ರುಚ್ಚಂದು. ಓಕೆ. ಸೊ ಒಂದೆರಡು ನೋಡೋಣ, ಯಾವ್ದಾದ್ರು ತೋರಿಸಿ ಸರ್. ಬೂತಾಯಿ ತೋರಿಸಿ ಸರ್ ನನಗೆ. ಬೂತಾಯಿ ಇಲ್ಲಿ. ಓಕೆ ಓಕೆ, ನೀವು ನೋಡ್ತಾ ಇರ್ಬೋದು. ಸೊ ನೆಕ್ಸ್ಟ್ ಸರ್? ನೆಕ್ಸ್ಟ್ ಬಂದು ಇದಿದೆ, ರಾಣಿ ಮೀನು ಅಂತಾರೆ, ಶಂಕರ. ಓಕೆ, ಶಂಕರ. ಓಕೆ, ಹೌದು ಸರ್. ಇದು ಕೆಜಿಗೆ ಎಷ್ಟಾಗುತ್ತೆ ಸರ್? ಸರ್ ಇವಾಗ ಬಂದು ಸ್ವಲ್ಪ ಜಾಸ್ತಿ ಇದೆ ಪ್ರೈಸು. ಓಕೆ. 550 ಇದೆ. 550 ಇದೆ. ಓಕೆ, ಕೆಜಿಗೆ. ಸೊ ಅಂದರೆ ನೀವು ಇವಾಗ ಬರ್ತಾ ಇರೋದು ಚೆನ್ನೈಯಿಂದ ನಿಮಗೆ. ಸೊ ನೆಕ್ಸ್ಟ್ ಇವಾಗ ಆಗಸ್ಟ್ ಮೇಲೆ ಮಂಗಳೂರು ಸ್ಟಾರ್ಟ್ ಆಗುತ್ತೆ. ಓಕೆ. ಸೊ ಅವಾಗ ನಮಗೆ ಪ್ರೈಸ್ ಎಲ್ಲ ಕಡಿಮೆ ಆಗುತ್ತೆ, ಮಂಗಳೂರು ಮೀನು ಸ್ಟಾರ್ಟ್ ಆಗುತ್ತೆ. ಓಕೆ ಸರ್. ಸರ್ ನೆಕ್ಸ್ಟ್ ತೋರಿಸಿ ಸರ್ ಹಾಗೆ. ನೆಕ್ಸ್ಟ್ ಪ್ರಾನ್ಸ್ ಇದೆ, ಕ್ರ್ಯಾಬ್ ಇದೆ. ಓಕೆ. ಪ್ರಾನ್ಸ್ ಮಾಮೂಲಿ ಇದು ಬಂದು ಕಲ್ಚರ್ದು. ಆಮೇಲೆ ಇನ್ನೊಂದು ಸೀ ಪ್ರಾನ್ಸ್ ಬರುತ್ತೆ, ಬಟ್ ಅದು ಇವತ್ತು ಬಂದಿಲ್ಲ. ಓಕೆ. ಬೇರೆ ಕ್ರ್ಯಾಬ್ ಸಿಗುತ್ತೆ ಇದು ಈ ಥರ. ಸರ್ ಡೈಲಿ ರೆಗ್ಯುಲರ್ ಆಗಿ ತರ್ತೀರಾ? ರೆಗ್ಯುಲರ್ ಡೈಲಿ ಬರುತ್ತೆ. ಓಕೆ. ಅಂದರೆ ಡೈಲಿ ನಿಮ್ಮದು ಇವಾಗ ನಾವಂದ್ರೆ ಹಸಿದ ಸೇಲ್ ಮಾಡ್ತೀವಲ್ಲ, ಆಮೇಲೆ ಫ್ರೈ ಎಲ್ಲ ಮಾಡ್ತೀವಲ್ಲ. ಓಕೆ. ನೀವು ಡೈಲಿ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ತೊಗೊಂಡ್ಬಿಡ್ತೀರಾ? ಹಾಂ ಸರ್. ಸೊ ನಿಮಗೆ ಡೈಲಿಗೆ ಕ್ಲಿಯರ್ ಮಾಡಿ ನೆಕ್ಸ್ಟ್ ಡೇ ತೊಗೊತೀರಾ? ಓಕೆ ಸರ್. ನೆಕ್ಸ್ಟ್ ತೊಗೊಳ್ಳಿ ಸರ್, ಯಾವುದಿದೆ? ನೆಕ್ಸ್ಟ್ ಸರ್ ಅಂಜಲ್ ಇದೆ. ಓಕೆ. ಈ ಥರ. ಓಕೆ ಓಕೆ. ಬೇರೆ ಇದಿದೆ, ಬೊಂಡಾಸ್ ಅಂತ. ಈ ಥರ. ಬೇರೆ ಇದು ತೋರಿಸ್ಲಾ? ಅಲ್ಲ, ಕಟ್ಲ. ಒಂದು ನಿಮಿಷ. ಕಟ್ಲನೂ ಇದೆ. ಈ ಥರ ಕೆರೆ ಫಿಶ್ ಇದೆ ನೋಡಿ, ಕಟ್ಲ. ಓಕೆ ಓಕೆ ಓಕೆ. ಆಮೇಲೆ ಇದಿದೆ, ಕೆರೆ ಪಾಂಪ್ಲೆಟ್ ಅಂತ, ರೂಪ್ಚಂದ್. ಮುಳ್ಳು ಕಡಿಮೆ ಇದೆ. ಓಕೆ, ಮುಳ್ಳು ಕಡಿಮೆ. ಹೌದು, ತಾವು ಫ್ರೈಗೆಲ್ಲ ಟೇಸ್ಟ್ ಇರುತ್ತೆ. ಒಬ್ಬೊಬ್ರಿಗೆ ಏನಂದ್ರೆ ಹೊಸದಾಗಿ ತಿನ್ನೋರಿಗೆ ಮುಳ್ಳು ಜಾಸ್ತಿ ಇದೆ, ಸ್ವಲ್ಪ ತಿನ್ನೋದು ಕಷ್ಟ ಆಗುತ್ತೆ. ಸೊ ಅವ್ರಿಗೆಲ್ಲ ಇದೆಲ್ಲ ಜಿಲೇಬಿ ಚೆನ್ನಾಗಿರುತ್ತೆ. ಓಕೆ ಓಕೆ. ಸರ್ ದಿನಕ್ಕೆ ಎಷ್ಟು ಕೆಜಿ ಫಿಶಸ್ ಹೋಗುತ್ತೆ ಸರ್ ನಿಮ್ಮ ಹತ್ರ? ಒಂದು 100 kg ತನಕ ಹೋಗುತ್ತೆ ಡೈಲಿ. ಓಕೆ ಓಕೆ ಓಕೆ. ಓವರ್ ಆಲ್ ಸೇರಿಸಿ? ಹೌದು. ಓಕೆ. ಸ್ವಲ್ಪ ಕಡಿಮೆ ಬರ್ತಾ ಇದೆ. ಹೌದು, ಇವಾಗ ಕಡಿಮೆ ಬರ್ತಾ ಇದೆ. ಇವಾಗಂದ್ರೆ ಬ್ರೀಡಿಂಗ್ ಸೀಸನ್ ಅಲ್ವಾ, ಮೀನು ಹಿಡಿಯಲ್ಲ ಇವಾಗ, ಹಾಗಾಗಿ ರೇಟ್ ಎಲ್ಲ ಜಾಸ್ತಿ ಆಗಿದೆ. ಓಕೆ. ಸೊ ಸರಿ, ಇವಾಗ ನೆಕ್ಸ್ಟ್ ಫುಡ್ ಡಿಶಸ್ ಬಗ್ಗೆ ಹೋಗೋಣ. ಸೊ ಬನ್ನಿ ಹಾಗೆ.
ಸೊ ಇವತ್ತು ನಿಮ್ಮಲ್ಲಿ ಏನೇನು ಫುಡ್ ಸಿಗುತ್ತೆ ಸರ್? ಸರ್ ಇವತ್ತು ಬಂದು ಬೋನ್ಲೆಸ್ ಕಬಾಬ್ ಇದೆ, ಆಮೇಲೆ ಪ್ರಾನ್ಸು, ಬಂಗಡೆ ಇದೆ, ಭೂತ ಇದೆ, ಮಾಮೂಲಿ ಬಾಯ್ಲ್ಡ್ ರೈಸು, ಫಿಶ್ ಕರಿ, ಆಮೇಲೆ ನೀರು ದೋಸೆ, ಇಡ್ಲಿ ಎಲ್ಲ ಸಿಗುತ್ತೆ. ಓಕೆ, ಬಾಯ್ಲ್ಡ್ ರೈಸು ಸಿಗುತ್ತಾ? ಹಾಂ ಸಿಗುತ್ತೆ ಸರ್, ಸಿಗುತ್ತೆ. ಓಕೆ ಓಕೆ. ಅಂದರೆ ಬೆಳಗಿಂದ ರಾತ್ರಿವರೆಗೂ ನಿಮಗೆ ಹಸಿ ಫಿಶ್ ಯಾವಾಗ ಬೇಕಾದ್ರೂ ಸಿಗುತ್ತೆ. ಸೊ ಫ್ರೈ ಎಲ್ಲ ಸಾಯಂಕಾಲ. ಓಕೆ, ಡಿಶಸ್ಸು ಫ್ರೈ ಎಲ್ಲ ಸಾಯಂಕಾಲ ಮೇಲೆ ಸಿಗುತ್ತೆ, 6 ಗಂಟೆ ಮೇಲೆ. ಓಕೆ ಓಕೆ. ಸರ್ ನಮಸ್ಕಾರ ಸರ್. ಸರ್ ನಿಮ್ಮ ಹೆಸರು? ಪ್ರವೀಣ್ ಕುಮಾರ್ ಅಂತ. ನಿಮ್ದು ಯಾವಿದೆ ಸರ್? ಒಂದು ನಾಗರಬಾವಿ. ಓಕೆ. ಈ ಫಿಶಸ್ದೆಲ್ಲ ಬೇರೆ ಕಡೆ ಎಲ್ಲೆಲ್ಲಿ ಟ್ರೈ ಮಾಡಿದ್ದೀರಾ ಸರ್? ಫಿಶಸ್ ಹತ್ರ ಯೂಶ್ವಲಾಗಿ ನಾರ್ಮಲಾಗಿ ಬರೋದಿಲ್ಲೇ. ಓಕೆ. ನಾನು ಆ್ಯಕ್ಚುಲಿ ಹೈಸ್ಕೂಲ್ ಟೀಚರು. ನಂದು ಟ್ಯೂಷನ್ ಇದೆ ಇಲ್ಲಿ ಶ್ರೀನಗರದಲ್ಲಿ. ಅಲ್ಲಿ 5:30 to 7:30 ಕ್ಲಾಸ್ ಇದೆ. ಕ್ಲಾಸ್ ಮುಗಿಸ್ಕೊಂಡು ಪ್ರತಿ ಸ್ಯಾಟರ್ಡೆ ಮಿಸ್ ಇಲ್ದಂಗೆ ಇಲ್ಲಿ ಬಂದು ನಾನು ಟೆಸ್ಟ್ ಮಾಡಿ ಹೋಗ್ತೀನಿ. ಇಲ್ಲಿ ನಾನು ಯೂಶ್ವಲಾಗಿ ಪ್ರಿಫರ್ ಮಾಡೋದು ಬಾಂಗಡ ಫ್ರೈ ಒಂದು, ಆಮೇಲೆ ಕಬಾಬ್ ತೊಗೊತೀನಿ. ಎಲ್ಲ ಹೈಜಿನಿಕ್ ಆಗಿದೆ, ಡಿಶಸ್ ಚೆನ್ನಾಗಿದೆ, ಆಮೇಲೆ ಸ್ವಲ್ಪ ಕ್ರೌಡ್ ಇರುತ್ತೆ. ಒಳ್ಳೆ ಫೇಮಸ್ ಇದು. ಮೊದಲು ಅಲ್ಲಿತ್ತು, ಇವಾಗ ಈ ಕಡೆ ಶಿಫ್ಟ್ ಆಗಿದೆ. ಅವಾಗಿಂದ ನಾವು ಟೇಸ್ಟ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ಸುಮಾರು ಆಲ್ಮೋಸ್ಟ್ ಒಂದು 6 ಮಂತಿಂದನೂ ರೆಗ್ಯುಲರಾಗಿ ಇಲ್ಲೇ ಯೂಸ್ ಮಾಡ್ತಾಯಿದ್ದೀನಿ. ಸರ್ ಪ್ರೈಸ್ ಮತ್ತು ಈ ಕ್ವಾಂಟಿಟಿಲಿ ಏನಾದರೂ ಹೇಳ್ತೀರಾ ಸರ್? ಕ್ವಾಂಟಿಟಿ ಓಕೆ, ಪರವಾಗಿಲ್ಲ. ಪ್ರೈಸು ರೀಸನಬಲ್ ಆಗಿದೆ, ಪರವಾಗಿಲ್ಲ. ಬೇರೆ ಕಡೆ ಕಂಪೇರ್ ಮಾಡಿದ್ರೆ ದೊಡ್ಡ ಸ್ವಲ್ಪ ಹೋಟ್ಲು ದೊಡ್ಡದಿರೋದಲ್ಲ, ಅಲ್ಲೆಲ್ಲ ಸ್ವಲ್ಪ ಜಾಸ್ತಿ ಇದೆ, ಕಾಸ್ಟ್ಲಿ. ಇದು ಸ್ವಲ್ಪ ಚೀಪ್ ರೇಟ್ ಇದೆ ಅನ್ನೋದು ಒಂದು ಕಾರಣ ಇಲ್ಲಿ ಬರೋದಕ್ಕೆ. ಓಕೆ ಸರ್, ನೀವು ಬೇರೆ ಕಡೆ ಎಲ್ಲ ಟ್ರೈ ಮಾಡಿದ್ದೀರಾ? ಸೊ ಔಟ್ ಆಫ್ 10 ರೇಟಿಂಗ್ಸಲ್ಲಿ ಎಷ್ಟು ಕೊಡ್ತೀರಾ? ಇಲ್ಲಿ 10 ಕೊಡ್ತೀವಿ, 10 out of 10. ಓಕೆ ಸರ್. ಓಕೆ, ಅಂದರೆ ಟೇಸ್ಟಸ್ ಎಲ್ಲ ಏನು ಹೇಳ್ತೀರಾ ಸರ್? ಹೋಮ್ ಮೇಡ್ ಥರ ಇರುತ್ತಾ? ನೀವು ಸೇಮ್ ಹೋಮ್ ಮೇಡ್ ಥರನೇ ಇರುತ್ತೆ. ಬೇರೆ ಕಡೆ ಆದರೆ ಸ್ವಲ್ಪ ಏನೋ ಬೇರೆ ಮಸಾಲೆಗಳು ಹಾಕಿರ್ತಾರೆ, ಇಲ್ಲಿ ಸ್ವಲ್ಪ ನಾಟಿ ಮಸಾಲೆ ಚೆನ್ನಾಗಿರುತ್ತೆ. ನನ್ನ ಮೇಯ್ನ್ ಪ್ರಿಫರೆನ್ಸು ಹೈಜಿನಿಕ್ ಆಗಿದೆ ಪ್ಲೇಸು, ಅದಕ್ಕೋಸ್ಕರ ಇಲ್ಲಿ ಪ್ರಿಫರ್ ಮಾಡಿ. ಸೊ ಬನ್ನಿ ಟೇಸ್ಟ್ ಹೇಗಿದೆ ನೋಡೋಣ. ಸೊ ನಾನು ಇವಾಗ ಆರ್ಡ್ರ್ ಮಾಡಿರೋ ಐಟಮ್ಸ್ ಎಲ್ಲ ನನಗೆ ಬಂದಿದೆ, ಓಕೆನಾ. ಇದು ಕ್ರ್ಯಾಬಲ್ಲಿ ಲಾಲಿಪಾಪು, ಮತ್ತು ಇದು ಫ್ರಾನ್ಸಲ್ಲಿ ಫ್ರೈ, ಮತ್ತು ಬೂತಾಯಿ ಫಿಶ್ ಫ್ರೈ ಕೊಟ್ಟಿದ್ದಾರೆ. ಸೊ ಇದು ಬಂದು ಆಯಿಲ್ ಫ್ರೈ. ಸೊ ನೆಕ್ಸ್ಟ್ ಇವಾಗ ನಮಗೆ ಫಿಶ್ ಕಬಾಬು ಮತ್ತು ಬೋನ್ಲೆಸ್ಸಲ್ಲಿ ಸಿಕ್ಕಿದೆ. ಬನ್ನಿ ನೋಡೋಣ ಟೇಸ್ಟ್ ಹೇಗಿದೆ. ಸೊ ಇದು ಎಸ್ಪೆಷಲಿ ಫಿಶಸ್ ಎಲ್ಲ ನಾವು ಎಷ್ಟೇ ತಿಂದ್ರೂ, ಒಂದು kg ಗಟ್ಟಲೆ ತಿಂದ್ರೂ ಸೊ ನಮ್ಗೆ ಗೊತ್ತಾಗಲ್ಲ ಅಂದರೆ ನಾವು ಅಷ್ಟು ತಿಂದಿದ್ದೀವಿ ಅಂತ. ಯಾಕೆಂದರೆ ಫಿಶ್ಶು ಮತ್ತು ಸೀ ಫುಡ್ಸ್ ಎಲ್ಲ ಬಾಡಿ ಅಷ್ಟು ಲೈಟಾಗಿರುತ್ತೆ. ಬನ್ನಿ ಟೇಸ್ಟು. ಇದರಲ್ಲಿ ಮಸಾಲೆ ಅಂದರೆ ಚಿಕನ್ನು ಮಟನ್ಗಿಂತ ಸ್ವಲ್ಪ ಡಿಫ್ರೆಂಟಾಗೇ ಇರುತ್ತೆ. ಸೊ ಅದು ನನ್ನ ಪ್ರಕಾರ ಫಿಶ್ಶು ಮತ್ತು ಸೀ ಫುಡ್ಸ್ ಎಲ್ಲ ಏನಿದೆ, ಈ ನಾನ್ ವೆಜ್ ಲೈಕ್ ಮಾಡಲ್ವಲ್ಲ, ಸೊ ಅವ್ರಿಗೂ ಗೊತ್ತೇ ಆಗಲ್ಲ ಫಿಶಸ್ ಇರುತ್ತೆ ಅಂತ. ಸೊ ಈ ಥರ ಕಬಾಬ್ ಆಗಿರ್ಬೋದು, ಫ್ರೈ ಆಗಿರ್ಬೋದು, ಈ ಥರದ್ದು ತಿಂದರೆ ನನಗೆ ಗೊತ್ತಾಗಲ್ಲ. ಸೊ ಇದು ವೆಜ್ ನಾನ್ ವೆಜ್ ಈ ಥರ ಚೆನ್ನಾಗಿರುತ್ತೆ. ಇದು ಮ್ಯಾಗ್ನೇಟ್ ಆಗಿದೆ, ಕರೆಕ್ಟಾಗಿ ಇಟ್ಕೊಂಡಿದೆ. ಸೊ ಇವರು ಹೇಳೋ ಪ್ರಕಾರ ಒಂದು 2 to 3 hours ಮ್ಯಾರಿನೇಟ್ ಮಾಡಬೇಕಂತೆ. ಸೊ ನೆಕ್ಸ್ಟ್ ಬಂದು ಫ್ರಾನ್ಸಲ್ಲಿ ಟೇಸ್ಟ್ ಹೇಗಿದೆ ನೋಡೋಣ. ಸಗದ ಬಂದಿದೆ. ಸೊ ನಾವು ಕೇಳಿದೆ ಮಸಾಲೆ ಎಲ್ಲ ಈ ರೀತಿ ಇದು ಮಾಡ್ತೀರಾ ಅಂತ. ಸೊ ಯಾಕೆಂದರೆ ನಮ್ಮ ಮನೆಗಳಲ್ಲೆಲ್ಲ ನಾವು ಚಿಕನ್ನು ಮತ್ತು ಮಟನ್ ಎಲ್ಲ ಜಾಸ್ತಿ, ಫಿಶ್ಶು ಮತ್ತು ಸೀ ಫುಡ್ಸ್ ಎಲ್ಲ ಕಡಿಮೆ ಇರುತ್ತೆ. ಸೊ ಅವರು ಹೇಳಿಲ್ಲ ಮಸಾಲೆ ಬಗ್ಗೆ. ಮತ್ತು ಮಸಾಲೆ ಮತ್ತು ಅದ್ಭುತವಾಗಿದೆ. ಇವರು ನಾಟಿಸಲ್ಲಿ ಹೋಮ್ ಮೇಡ್ ಪ್ರಿಪೇರ್ ಮಾಡ್ತಾರೆ, ನೀವು ಅವಲೇ ರೀತಿಯಲ್ಲಿ ನೋಡ್ಬೋದು. ಸೊ ಹೇಗಿತ್ತು ಮಸಾಲೆ ಅಂತ ಹೇಳಿ. ಮತ್ತು ಇದು ಬಂದ್ಬಿಟ್ಟು ಕ್ರಾಬಲ್ಲಿ ಲಾಲಿಪಾಪು. ಈಗ ಬೇಕಾದ್ರೆ ನೀವು ಮೇಲ್ಗಡೆ ನೋಡ್ತಾ ಇರ್ಬೋದು, ಗರಿ ಆಗಿದೆ. ಒಳಗಡೆ ಮಾತ್ರ ಸ್ಮೂತ್ ಆಗಿದೆ, ಸಗದಾಗಿದೆ.
ಕ್ರಿಸ್ಪಿಯಾಗಿ ಇದು ಮಾಡಿರೋದು ಅಷ್ಟೊಂದೇನು ಸ್ಪೈಸಿ ಅನ್ಸಲ್ಲ. ಸೊ ನಾರ್ಮಲಾಗೇ ಇದೆ. ನೆಕ್ಸ್ಟ್ ಇವಾಗ ಬೂತಾಯಿ, ಇದು ಆಯಿಲ್ ಫ್ರೈ. ಸೊ ಇವರು ಎಲ್ಲಕ್ಕೂ ಮಸಾಲನೂ ಒಂದೇ ರೀತಿ ಪ್ರಿಪೇರ್ ಮಾಡಿರ್ತಾರೆ. ಸೊ ಅದರಿಂದ ಸೊ ಎಲ್ಲಕ್ಕೂ ಅಪ್ಲೈ ಮಾಡ್ತಾರೆ. ಮೀನ್ಸ್ 2 3 ಅವರು ಮ್ಯಾಗ್ನೇಟ್ ಮಾಡ್ತಾರೆ. ಸೊ ಅದನ್ನು ಫಿಶಸ್ ಸರ್ವ್ ಮಾಡ್ತಾರೆ. ಸೊ ನಾನು ಆಲ್ರೆಡಿ ಹೇಳಿದಾಗೆ ಬೆಳಗ್ಗೆ 8 ಗಂಟೆಯಿಂದ ಶುರುವಾಗುತ್ತೆ, 8 7 ಈ ಥರ ಎಲ್ಲ. ಸೊ ನೈಟು 10 ಗಂಟೆವರೆಗೂ ಇರುತ್ತೆ. ಸಂಜೆ ಮೇಲೆ ನಿಮಗೆ ಪ್ರೈಸ್ ಎಲ್ಲ ಸಿಗುತ್ತೆ. ಸೊ ನನ್ನ ಫ್ರೆಂಡು ರೀಸನಬಲ್ ಪ್ರೈಸಲ್ಲಿ ಒಂದು ಒಳ್ಳೆಯ ಜಾಗ ಅಂತ ಹೇಳ್ಬಿಟ್ಟು ಕರ್ಕೊಂಬಂದು ತೋರಿಸಿದ್ದಾನೆ ಇದನ್ನು. ಸೊ ಇದು ರೀಸನಬಲ್ ಪ್ರೈಸಲ್ಲಿ ಸಿಗುತ್ತೆ ನಿಮಗೆ. ಮತ್ತು ಈ ಫಿಶಸ್ಸು ಮತ್ತು ಸೀ ಫುಡ್ಸಲ್ಲಿ ರೇಟ್ಸ್ ಎಲ್ಲ ಹೇಳಬೇಕು ಅಂದರೆ ಸ್ವಲ್ಪ ಅಪ್ ಆ್ಯಂಡ್ ಡೌನ್ ಆಗ್ತಾನೆ ಇರುತ್ತೆ. ಏಕೆಂದರೆ ಅದು ನೀನು ಅಲ್ಲಿಂದ ಫಾರ್ ಎಕ್ಸಾಂಪಲು ನಮಗೆ ತಮಿಳ್ನಾಡಿಂದ ಬರೋದಾದರೆ ಸ್ವಲ್ಪ ದೂರ ಆಗುತ್ತೆ. ಮೀನ್ಸ್ ಚೆನ್ನೈಯಿಂದ ಬರೋದಾದರೆ ಸ್ವಲ್ಪ ದೂರ ಆಗುತ್ತೆ. ಸೊ ಅದು ರೇಟ್ ಸ್ವಲ್ಪ ಜಾಸ್ತಿ ಆಗುತ್ತೆ. ಸೊ ಡಿಮ್ಯಾಂಡ್ ಜಾಸ್ತಿ ಇರುತ್ತೆ, ಐಟಮ್ ಕ್ವಾಂಟಿಟಿ ಸಿಗೋಲ್ಲ. ಸೊ ಅದೇ ಥರ ಅವಾಗೇನಾಗುತ್ತೆ, ಪ್ರೈಸ್ ಜಾಸ್ತಿ ಆಗುತ್ತೆ. ಸೊ ಇನ್ನು ಮಂಗಳೂರಿಂದ ಸಿಗೋದಾದರೆ ಇವಾಗೆಲ್ಲ ನೋಡಿ ಅದು ಮೊಟ್ಟೆ ಇಡೋ ಸೀಸನ್ ಅಂತೆ. ಸೊ ನೆಕ್ಸ್ಟು ಇನ್ನು ಆಗಸ್ಟ್ ಮೇಲೆ ಸೊ ಪ್ರೈಸಸ್ ಎಲ್ಲ ಕಡಿಮೆ ಆಗ್ತಾ ಬರುತ್ತೆ. ಸೊ ಎಲ್ಲ ಸಪ್ಲೈ ಜಾಸ್ತಿ ಸಿಗುತ್ತೆ, ಅದರಿಂದ ಹತ್ರದಿಂದ ಸಿಗುತ್ತೆ. ಸೊ ನೀವು ಬಂದು ಟೇಸ್ಟ್ ಮಾಡಿ. ನನಗೆ ಹೈಲೈಟೆಡ್ ಏನಂದರೆ ಸ್ಕ್ರಾಬಲ್ಲಿ ಲಾಲಿಪಾಪು ಮತ್ತು ಬೋನ್ಲೆಸ್ ಮತ್ತು ಫಿಶ್ ಕಬಾಬ್ ಇತ್ತಲ್ಲ, ಅದು ಮಾತ್ರ ಸಕ್ಕತ್ತಾಗಿತ್ತು. ಮತ್ತು ಫ್ರಾನ್ಸಲ್ಲಿ ಏನದು ಫ್ರೈ ಏನಿತ್ತು ಅದು ಅಷ್ಟು ಚೆನ್ನಾಗಿತ್ತು, ಸ್ಮೂತಾಗಿ ಬೆಂದಿದೆ, ಚೆನ್ನಾಗಿದೆ. ಸೊ ಬಟ್ ಏನಂದರೆ ಟೇಸ್ಟ್ ವೈಸಲ್ಲಿ ನನಗೆ ಲಾಲಿಪಾಪು ಕ್ರ್ಯಾಬ್ದೇನು ಲಾಲಿಪಾಪ್ ಇತ್ತು. ಸೊ ಅದು ಚೆನ್ನಾಗಿತ್ತು. ಮತ್ತು ಬೂತಾಯಿದು ಹೇಳಬೇಕಂದ್ರೆ ಸೇಮ್ ಮಸಾಲೆನ ಯೂಸ್ ಮಾಡಿದ್ದಾರೆ. ಸೊ ಅದು ಬೇಕು ಅಂದರೆ ನಾವು ನಿಂಬೆಹಣ್ಣು ಹಾಕ್ಬೋದು. ಮತ್ತು ಅವ್ರು ಕೊಡೋವಂಥ ಚಟ್ನಿ, ಹಸಿರು ಕಲರ್ ಚಟ್ನಿ, ಅಂದರೆ ಈ ಚಟ್ನಿನಲ್ಲಿ ಹಸಿಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ ಸೊಪ್ಪು ಈ ಥರ ಯೂಸ್ ಮಾಡಿದ್ದಾರೆ. ಸ್ಪೈಸಿಯಾಗೇ ಇದೆ. ಓವರಾಲ್ ಕಾಂಬಿನೇಷನ್ ಚೆನ್ನಾಗಿದೆ. ಮತ್ತು ನೀವು ಒಂದ್ಸರಿ ಬಂದು ಟ್ರೈ ಮಾಡಿ. ಸೊ ನಾನಿವಾಗ ಮೊದಲನೇದಾಗಿ ಇಡ್ಲಿ ಜೊತೆ ಮಕ್ಕಿ ಸಾಂಬಾರು ತೊಗೊಂಡಿದ್ದೀನಿ, ಅಂದರೆ ಮಸಾಲೆ. ಸೊ ಬನ್ನಿ ಟೇಸ್ಟ್ ಆಗಿದೆ ನೋಡೋಣ. ಟೇಸ್ಟೇ ಡಿಫ್ರೆಂಟ್ ಆಗಿದೆ, ಒಳ್ಳೆ ಕಾಂಬಿನೇಷನು. ನಾನು ಎಷ್ಟೊಂದು ಕಡೆ ಅಂದ್ಕೊಂಡೆ ಇದೆ ಇದ್ರ ಜೊತೆ ಫಿಶ್ ಸಾಂಬಾರು ತೊಗೊಂಡಿರೋಣ ಅಂತ. ಸೊ ಆ ಟೇಸ್ಟು ಡಿಫ್ರೆಂಟ್ ಆಗಿದೆ, ಸಕ್ಕತ್ತಾಗಿದೆ. ಸೊ ಈ ಸಾಂಬಾರಲ್ಲಿ ಏನಂದರೆ ಹುಳಿ ಜಾಸ್ತಿ ಗೊತ್ತಾಗ್ತಾ ಇದೆ ನನಗೆ. ಸೊ ಅದ್ರ ಜೊತೆಗೆ ಸ್ವಲ್ಪ ಸ್ವೀಟ್ನೆಸ್ ಥರ ಅಂದರೆ ಟೊಮೊಟೊ. ಒಂದು ರೀತಿ ಕರಾವಳಿ ಸ್ಟೈಲ್ ಅಂತಲೇ ಹೇಳ್ಬೋದು. ನಾನು ತಿಂದಿರೋ ಪ್ರಕಾರ ಬೆಂಗಳೂರಲ್ಲೆಲ್ಲ ತಿಂದೀನಿ. ಸೊ ಈ ಟೇಸ್ಟ್ ಡಿಫ್ರೆಂಟ್ ಆಗಿದೆ, ಕರಾವಳಿ ಸ್ಟೈಲ. ಸೊ ಬನ್ನಿ. ಇನ್ನೂ ಬಂದಿದೆ. ಮತ್ತು ಮಸಾಲೆಯಲ್ಲಿ ಸೊ ಲೈಟ್ ಈರುಳ್ಳಿ ಫ್ಲೇವರ್ ಗೊತ್ತಾಗ್ತಿದೆ ನನಗೆ. ಕಾಂಬಿನೇಷನ್ ಮಾತ್ರ ಸೂಪರ್, ಅದ್ರ ಬಗ್ಗೆ ಏನು ಮಾತಾಡೋಂಗೇ ಇಲ್ಲ. ಸೊ ಇವಾಗ ನನಗೆ ಒಂದು ಬ್ರೌನ್ ರೈಸ್, ಅಂದರೆ ಬಾಯ್ಲ್ಡ್ ರೈಸ್ ಏನಿದೆ ಸೊ ಅದನ್ನು ಕೊಟ್ಟಿದ್ದಾರೆ. ಸೊ ಅದ್ರ ಜೊತೆ ಬಾಂಗಡಾದಲ್ಲಿ ಸಾಂಬಾರು ಕೊಟ್ಟಿದ್ದಾರೆ. ಸೊ ಬಾಯ್ಲ್ಡ್ ರೈಸ್ ಎಲ್ಲ ನಾನು ಹಾಕಿದ್ದೀನಿ. ತುಂಬ ಕಡಿಮೆ, ಯಾವಾಗ ಒಂದ್ಸತಿ ಕೇರಳಕ್ಕೆ ಹೋಗಿದ್ದಾಗ ಒಂದ್ಸತಿ ಟೇಸ್ಟ್ ಮಾಡಿದ್ದೆ. ಫಿಶ್ಗಂತೂ ಒಳ್ಳೆ ಕಾಂಬಿನೇಷನು. ಮಸ್ತ್ ಇದೆ.
ಮೇನಲ್ಲಿ ಏನಂದರೆ ಎಲ್ಲರೂ ಹೇಳ್ತಾರೆ ಫಿಶ್ಟು ಮತ್ತು ಏನದು ಸ್ಟಾಫ್ನೆಲ್ಲ ತಿನ್ನೋಕ್ಕೆ ಬರಬೇಕಂತ ಅಂದರೆ ಎಷ್ಟೋ ಜನಕ್ಕೆ ಅದು ಬರೋದಿಲ್ಲ ಅಂದರೆ ಎಷ್ಟೋ ಜನ ತಿನ್ನೋದಕ್ಕೆ ಹಿಂಜರಿತಾರೆ. ಸೊ ಮುಳ್ಳು ಮತ್ತು ಸ್ವಲ್ಪ ಲೈಟಾಗಿ ಅದು ಸ್ಮೆಲ್ ಇರುತ್ತೆ, ಸೊ ಅದಕ್ಕೆಲ್ಲ ಹಿಂಜರಿತಾರೆ. ಹಾಂ, ನೀರು ದೋಸೆ ಕೊಟ್ಟಿದ್ದಾರೆ. ಸೊ ಅದ್ರ ಜೊತೆಗೆ ಕಾಂಬಿನೇಷನ್ ಹೇಗಿದೆ ನೋಡೋಣ. ಇದರಲ್ಲೂ ಮಸಾಲೆ ಸೇಮ್ ಇದೆ, ಏನು ಡಿಫ್ರೆಂಟ್ ಏನಿಲ್ಲ. ಕಾಂಬಿನೇಷನ್ನು ಬೋನ್ ರೈಸ್ಗೆ ಮತ್ತು ಇಡ್ಲಿಗೆ ಮತ್ತು ಏನು ನೀರು ದೋಸೆ ಏನಿದೆ ಅದು ಕಾಂಬಿನೇಷನ್ ಮಸ್ತಿದೆ ಮತ್ತು ಟೇಸ್ಟ್. ಸೊ ಇಲ್ಲಿ ಇವ್ರ ಹತ್ರ ಬಾಂಗ್ಲಾ ಸಿಗುತ್ತೆ, ಓಕೆನಾ, ಸ್ಲ್ಯಾಬಲ್ಲಿ ನಾರ್ಮಲ್ ಫಿಶ್ ಕಬಾಬ್ ಸಿಗುತ್ತೆ, ಓಕೆನಾ, ಮತ್ತಿ ಮೀನು, ಬಾಂಗ್ಲಾ, ಓಕೆನಾ, ಇನ್ನೂ ಬೇಜಾನ್ ವೆರೈಟೀಸ್ ಇದೆ. ಸೊ ನೀವಂತೂ ಮಿಸ್ ಮಾಡಬೇಡಿ, ನೀವು ಬರೋದು ಮಾತ್ರ ಮರಿಬೇಡಿ. ಮತ್ತು ಇಲ್ಲಿ ಟೇಸ್ಟಿಯಾಗಿದೆ. ನಿಮಗೆಲ್ಲ ಇಲ್ಲಿ ಏನು ಇಷ್ಟ ಆಯಿತು, ಪ್ರೈಸಸ್ ಹೇಗಿದೆ, ಇದ್ರ ಬಗ್ಗೆ ಎಲ್ಲ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋ ಮಾತ್ರ ಮರಿಬೇಡಿ. ಸೊ ನಿಮಗೆ ಗೊತ್ತಿರೋವಂಥ ಒಳ್ಳೆ ಜಾಗ, ಫುಡ್ ಜಾಗಗಳು ನಮಗೆ ಗೊತ್ತಿದ್ರೆ ಸೊ ನಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದು ಮರಿಬೇಡಿ. ಸೊ ಇವತ್ತಿನ ವಿಡಿಯೋ ಮುಗಿಸೋಂಥ ಸಮಯ. ನೀರನ್ನು ಉಳಿಸಿ, ನಿಧಾನ ನೀಡಿ, ರೈತನಿಗೆ ರೆಸ್ಪೆಕ್ಟ್ ಕೊಡೋಣ, ಅನ್ನನ ಯಾವುದೇ ಕಾರಣಕ್ಕೂ ಯಾವತ್ತೂ ವೇಸ್ಟ್ ಮಾಡಬೇಡ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.